ನೈಸರ್ಗಿಕ ಸೌಂದರ್ಯವನ್ನ ಹೊಂದಿರುವ ಶಿವಮೊಗ್ಗದಲ್ಲಿ ವರುಣದೇವ ಸ್ವಲ್ಪ ಬಿಡುವು ಕೊಟ್ಟಿದ್ದ. ಇದೀಗ ಮಳೆರಾಯ ಮತ್ತೆ ಅಬ್ಬರಿಸ್ತಾ ಇದ್ದಾನೆ. ಜೂನ್ನಲ್ಲಿ ರೈತರು ಮಳೆಯೇ ಇಲ್ಲ ಅಂತ ಗೋಗರಿತಾ ಇದ್ರು. ಆದ್ರೆ ಈಗ ಮಳೆಯ ಆರ್ಭಟಕ್ಕೆ ಬೆಳೆಗಳನ್ನ ಕಳೆದುಕೊಂಡು ಅನೇಕರು ಮಳೆ ನಿಂತ್ರೆ ಸಾಕಪ್ಪ ಎನ್ನುವಂತಹ ಪರಿಸ್ಥಿತಿ ಉಂಟಾಗಿದೆ. ನಿನ್ನೆ ರಾತ್ರಿಯೂ ಭಯಂಕರ ಮಳೆ ಗಾಳಿಗೆ ಜನ ತತ್ತರಿಸಿದ್ದಾರೆ. ಇನ್ನು ತಾಲೂಕುವಾರು ಮಳೆಯ ಪ್ರಮಾಣ ನೋಡೋದಾದ್ರೆ ಶಿವಮೊಗ್ಗದಲ್ಲಿ 18.9 ಮಿಲಿಮೀಟರ್, ಭದ್ರಾವತಿಯಲ್ಲಿ 10.2 ಮಿಲಿಮೀಟರ್, ಶಿಕಾರಿಪುರದಲ್ಲಿ 10.4 ಮಿಲಿಮೀಟರ್ನಷ್ಟು ಮಳೆಯ ಆರ್ಭಟ ಜೋರಾಗಿದೆ. ಇನ್ನು ತೀರ್ಥಹಳ್ಳಿ, ಸಾಗರ, ಸೊರಬ, ಹೊಸನಗರಗಳಲ್ಲಿ ಮಳೆಯ ಪ್ರಮಾಣ ತೀರ್ಥಹಳ್ಳಿಯಲ್ಲಿ 60.9 ಮಿಲಿಮೀಟರ್, ಸಾಗರದಲ್ಲಿ 58.9 ಮಿಲಿಮೀಟರ್, ಸೊರಬದಲ್ಲಿ 23.9 ಮಿಲಿಮೀಟರ್ನಷ್ಟು ಹಾಗೂ ಹೊಸನಗರದಲ್ಲಿ 68.8 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಮಹಾಮಾರಿ ಮಳೆಯ ಆರ್ಭಟಕ್ಕೆ ಅನೇಕ ಮನೆಗಳು ಕುಸಿದು ಬಿದ್ದಿದ್ದು ಅನೇಕ ಬೆಳೆಗಳು ಕೂಡ ಜಲಾವೃತವಾಗಿವೆ. ಯಡಿಯೂರಿನಲ್ಲಿ 206 ಮಿಲಿಮೀಟರ್, ಮಾಸ್ತಿಕಟ್ಟೆಯಲ್ಲಿ 170 ಮಿಲಿಮೀಟರ್, ಮಾಣಿಯಲ್ಲಿ 253 ಮಿಲಿಮೀಟರ್, ಸಾವೆಹಕ್ಲಿನಲ್ಲಿ 230 ಮಿಲಿಮೀಟರ್, ಹುಲಿಕಲ್ನಲ್ಲಿ 176 ಮಿಲಿಮೀಟರ್ ಮಳೆ ಸುರಿದಿದೆ. ಮಲೆನಾಡ ಹೆಬ್ಬಾಗಿಲು ಅಂತಾಲೆ ಹೆಸರುವಾಸಿಯಾಗಿರುವ ನೈಸರ್ಗಿಕ ಸೌಂದರ್ಯವನ್ನ ಹೊಂದಿರುವ ಶಿವಮೊಗ್ಗದಲ್ಲಿ ವರುಣದೇವ ಸ್ವಲ್ಪ ಬಿಡುವು ಕೊಟ್ಟಿದ್ದ. ಕಳೆದ ಒಂದು ವಾರ ಬಿಡುವೇ ಇಲ್ಲದೆ ಸುರಿತಾ ಇದ್ದಂತಹ ಮಳೆರಾಯ ಬಿಡುವು ಕೊಟ್ಟು ಇದೀಗ ಮತ್ತೆ ಅಬ್ಬರಿಸ್ತಾ ಇದ್ದಾನೆ. ಜೂನ್ನಲ್ಲಿ ರೈತರು ಮಳೆಯೇ ಇಲ್ಲ ಅಂತ ಹೇಳಿ ಗೋಗರಿತಾ ಇದ್ರು. ಮಳೆ ಬಂದ್ರೆ ಸಾಕು, ಬೆಳೆಗಳು ಮತ್ತೆ ಉಳಿದ್ರೆ ಸಾಕು ಅಂತ ಹೇಳಿ ಗೋಗರಿತಾ ಇದ್ರು. ಆದ್ರೆ ಈಗ ಆಗ್ತಾ ಇರುವಂತಹ ಮಳೆಯ ಆರ್ಭಟಕ್ಕೆ ಬೆಳೆಗಳನ್ನ ಕಳೆದುಕೊಂಡು ಅನೇಕರು ಮಳೆ ನಿಂತ್ರೆ ಸಾಕಪ್ಪ ಅನ್ನುವಂತಹ ಪರಿಸ್ಥಿತಿ ಉಂಟಾಗಿದೆ. ನಿನ್ನೆ ರಾತ್ರಿಯೂ ಕೂಡ ಭಯಂಕರ ಮಳೆ ಗಾಳಿಗೆ ಜನ ತತ್ತರಿಸಿದ್ದಾರೆ. ಇನ್ನು ತಾಲೂಕುವಾರು ಮಳೆಯ ಪ್ರಮಾಣ ನೋಡೋದಾದ್ರೆ ಶಿವಮೊಗ್ಗದಲ್ಲಿ 18.9 ಮಿಲಿಮೀಟರ್, ಭದ್ರಾವತಿಯಲ್ಲಿ 10.2 ಮಿಲಿಮೀಟರ್, ಶಿಕಾರಿಪುರದಲ್ಲಿ 10.4 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಹಾಗೆಯೇ ಅತಿ ಹೆಚ್ಚು ಮಳೆ ಬೀಳುವಂತಹ ಅಂದ್ರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂತಹ ಪ್ರದೇಶ ಅಂದ್ರೆ ತೀರ್ಥಹಳ್ಳಿ, ಸಾಗರ, ಸೊರಬ, ಹೊಸನಗರದಲ್ಲೂ ಕೂಡ ಯಥೇಚ್ಛವಾಗಿ ಮಳೆಯಾಗಿದೆ. ತೀರ್ಥಹಳ್ಳಿಯಲ್ಲಿ 60.9 ಮಿಲಿಮೀಟರ್, ಸಾಗರದಲ್ಲಿ 58.9 ಮಿಲಿಮೀಟರ್, ಸೊರಬದಲ್ಲಿ 23.9 ಮಿಲಿಮೀಟರ್, ಹೊಸನಗರದಲ್ಲಿ 68.8 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಮಹಾಮಾರಿ ಮಳೆಯ ಆರ್ಭಟಕ್ಕೆ ಅನೇಕ ಮನೆಗಳು ಕುಸಿದಿದ್ದು ರಸ್ತೆಗಳು ಜಖಂ ಆಗಿವೆ. ಅಲ್ಲಲ್ಲೇ ಮರಗಳು ಕೂಡ ಧರೆಗುರುಳಿದೆ. ಬೆಳೆಗಳು ಕೂಡ ಜಲಾವೃತವಾಗಿವೆ. ಇನ್ನು ಯಡಿಯೂರಿನಲ್ಲಿ 206 ಮಿಲಿಮೀಟರ್, ಮಾಸ್ತಿಕಟ್ಟೆಯಲ್ಲಿ 170 ಮಿಲಿಮೀಟರ್, ಮಾಣಿಯಲ್ಲಿ 253 ಮಿಲಿಮೀಟರ್, ಸಾವೆಹಕ್ಲಿನಲ್ಲಿ 230 ಮಿಲಿಮೀಟರ್, ಹುಲಿಕಲ್ನಲ್ಲಿ 176 ಮಿಲಿಮೀಟರ್ನಷ್ಟು ಭಾರಿ ಮಳೆ ಸುರಿದಿದೆ.